ಹೆಲೋ ಎವ್ರಿವನ್, ಹೇಗಿದ್ದೀರೆಲ್ಲರೂ? ಇವತ್ತು ನಮ್ಮ ಫ್ರಿಜ್ ಹಾಳಾಗಿದೆ. ತುಂಬ ವರ್ಷ ಆಯಿತು, ತುಂಬ ನೀಟಾಗಿದೆ, ಆದರೆ ಕೂಲ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗ ಬೇರೆ ಒಂದು ಹೊಸ ಫ್ರಿಜ್ ಆರ್ಡರ್ ಮಾಡಿದ್ದೇವೆ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು. ಇವತ್ತು ಅದು ಬರ್ತಾ ಉಂಟಂತ ಗೇಟೆಲ್ಲ ಓಪನ್ ಮಾಡಿದ್ವಿ, ಗಾಡಿಯಲ್ಲಿ ಬಂತು. ಇದನ್ನು ನಾವು ಅಮೆಝಾನಲ್ಲಿ ಬುಕ್ ಮಾಡಿದ್ದು, LG ಅವರ ಫ್ರಿಡ್ಜ್. ಹಾಗೆ ಮೆಲ್ಲನೆ ಕೆಳಗೆ ಇಳಿಸ್ತಾ ಇದ್ದಾರೆ ಅದನ್ನು ತುಂಬ ಜಾಗ್ರತೆಯಿಂದ. ಒಳಗೆ ತಂದಿಟ್ಟು ಅದರ ಬಾಕ್ಸನ್ನು ಓಪನ್ ಮಾಡ್ತಿದ್ದಾರೆ. ಏನಾದರೂ ಡ್ಯಾಮೇಜ್ ಏನಾದರೂ ಇದೆ ಅಂತ ಚೆಕ್ ಮಾಡ್ತಿದ್ದಾರೆ. ಮಕ್ಕಳಿಬ್ಬರಿಗೆ ತುಂಬ ಖುಷಿಯಾಯಿತು. ಒಂದು ವಾರದಿಂದ ಐಸ್ ಏನು ಇರಲಿಲ್ಲ, ಹಾಗೆ ಈಗ ಫ್ರಿಜ್ ಬಂತಂತ ತುಂಬ ಖುಷಿಯಲ್ಲಿ ನೋಡ್ತಾ ಇದ್ದಾರೆ. ಫ್ರಿಜ್ ಕಲರ್ ಎಲ್ಲ ನೋಡಲಿಕ್ಕೆ ತುಂಬ ಚೆಂದ ಉಂಟು. ಅಮೆಝಾನ್ ಅವರು ತಂದು ಇಟ್ಟು ಹೋಗಿದ್ದಾರೆ. ಸಂಜೆ ಹೊತ್ತಿಗೆ ಸರ್ವಿಸ್ ಅವರು ಬಂದರು. ನಾವು ಆನ್ ಮಾಡಲಿಲ್ಲ, ಅವರೇ ಬಂದು ಆನ್ ಮಾಡಿ ಸರಿ ಮಾಡಿ ಇಟ್ಟು ಹೋಗ್ತಾರೆ ಅಂತ ಹೇಳಿದ್ದಾರೆ. ಈಗ ಅವರು ಅಡ್ಜಸ್ಟ್ ಮಾಡಿ ಸರಿಯಾಗಿ ಇಡ್ತಿದ್ದಾರೆ. ಒಳಗಡೆ ಓಪನ್ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸ್ಟಿಕ್ಕರೆಲ್ಲ ಇದ್ದದ್ದು ತೆಗೆದೆಲ್ಲ ಸರಿಯಾಗಿ ಅಡ್ಜಸ್ಟ್ ಮಾಡಿಡ್ತಿದ್ದಾರೆ. ಇದರೊಳಗೆ 3 ಶೆಲ್ಫ್ ಇದೆ. ಕೆಳಗೆ ವೆಜಿಟೇಬಲ್ಸ್ ಎಲ್ಲ ಇಡಲಿಕ್ಕೆ ಅಂತ ಇದೆ. ಎಲ್ಲ ಅಡ್ಜಸ್ಟ್ ಮಾಡಿ ಈಗ ಅದರ ಸ್ಟ್ಯಾಂಡಲ್ಲಿ ನಿಲ್ಲಿಸ್ತಿದ್ದಾರೆ. ಇವತ್ತು ಆನ್ ಮಾಡಲಿಕ್ಕೆ ಇಲ್ಲ ಅಂತ ಹೇಳಿದರು. ನಾಳೆ ಬೆಳಿಗ್ಗೆ ಅದನ್ನು ಆನ್ ಮಾಡಿ ಅಂತ ಹೇಳಿದರು. ಹಾಗೆ ಸ್ಟೆಬಿಲೈಸರ್ ಬೇಕಂತ ಇಲ್ಲ ಅಂತ ಉಂಟು, ಆದರೂ ನಾವು ಆರ್ಡ್ರ್ ಮಾಡಿದ್ದೇವೆ, ಅದು ಬಂದಿದೆ. ಅದನ್ನು ಓಪನ್ ಮಾಡ್ತಿದ್ದಾರೆ. ಗರ್ಡ್ ಸ್ಟೆಬಿಲೈಸರ್ 5 years ವ್ಯಾರಂಟಿ ಉಂಟು ಅದಕ್ಕೆ. ಎಲ್ಲ ಅಡ್ಜಸ್ಟ್ ಮಾಡಿ ಸರಿ ಮಾಡಿ ಇಟ್ಟು ಅವರು ಹೋದರು. ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ಆನ್ ಮಾಡಿದ್ವಿ. ಈಗ ಏನು ಜಾಸ್ತಿ ಇಡಲಿಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲ ಇಟ್ಟಿದ್ದೇವೆ. ನಮ್ಮ ಹೊಸ ಫ್ರಿಜ್ ತುಂಬ ಬ್ಯೂಟಿಫುಲ್ ಆಗಿದೆ. ನಮಗಂತೂ ತುಂಬ ಖುಷಿಯಾಯಿತು ನೋಡಿ. ನೀವು ಸಹ ಬೇಕಿದ್ದರೆ ಅಮೆಝಾನಲ್ಲಿ ಆರ್ಡ್ರ್ ಮಾಡ್ಬೋದು. ಭಾಳ ಬೇಗನೆ ಬರ್ತದೆ, ಸರ್ವಿಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅವರು. ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಇನ್ನಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಸಿ ಯು ನೆಕ್ಸ್ಟ್ ಟೈಮ್. ಬಾಯ್ ಬಾಯ್.